राजीव गांधी ग्रामीण वसति योजन वंचन फलानुभवी मने कटिके वंचने आरोप इन राजीव गांधी ग्रामीण वसति योजने अरे आरजीआर एचसीएल अंतर मन कटकोड़े वर्ष आयु गा मन आगे फलानुभवी दिन निवू कणीर हाँता मैसूर पालिके मुदे प्रतिभटने हिंदे हलू बारी प्रतिभटने बड़वर बदकली मैसूर पालिके आट आड़ता नोंदणियाद निवेशन मूल सौकर्यल योजन निवेशन नोंदायसिदवरिगे नोटिस कोट्टिद्दारंते यहाँ नोटिस नाकु पॉइंट वो लक्ष रूपये कटबंत नोटिस या कटे दुड्डु सरकार बैद योजने अब पालिके नोटिस हिंपड़ फलानुभवी वत्ता आश्रय मन फलानुभवी नोटिस को क्रम इत सर अंत वायर जो खुलासे पत्र आग्रहस्तर 17 वर्ष मने कटिकोड़े निवेशन हंचिके आगे आज मन इला सौकर्य आश्रय समिति अध्यक्ष कूड़ा फलानुभवी वंचन नो 2000 राजीव गांधी ग्रामीण वसति योजने बड़वे 20x30 सैट मंजूर आगे अर्जी कर्दीतर मने कटकोड़ी अंत इवर अर्जी हाँतर 2003-04 गोरूर्न निवेशन अरे सैट कूड़ा फ्री आगे आदरे निवेशन अंत दाखले मे फलानुभवी इलीवर्गू याद प्रयोजन आगे मूल सौलभ्यकोल आ सदर्भली मुख्यमंत्री आदू सिद्दरामय्य बलिक आश्रय योजने राजीव गांधी ग्रामीण वसति योजन फलानुभवी साल मना आगे ऐन नम पीरियडली 6000 मने कटे 6000 मने सैंक्षन अद्वन कटल बे अदू जन रेडिया फलानुभवी कूड़ा कोट्बिटी फलानुभवी कूड़ा और लिस्टेल अनौंस आगे और हण कटी अदान निलि इवर बेरवर् विचारण मतकसर अब यू ऊर्जित आगो हल फलानुभवी मन सू इवर जन हेल्ली दुड कटस्तर इलाल सुु चुनावोस्कर मतकू आ जन इवर दुड कटिबू और 10 वर्ष 20 वर्ष नरल दुडू वापस बर सार्वजनिक कूड़ा यारू कूड़ा हण कटबे मत ये निवेशन 8ने ब्लॉकली विचारण आगे आवेशन मेले 8 फ्लोर मल्टी स्टोरेज बिल्डिंग कट्ती 5 लक्ष कटी अंतर जन अट दुड कटली तैयार सरकार स्कीम ना अनेक स्कीम तेलस अद्दे तक बड़स्तर वर्तु ना रामदास चालेज मातनी 4.5 वर्ष आयु वे जमीन तक नानेन जमीन जमीन तक 16 एकरे ललताद्रीपुर बेरे बेरे कड़े जमीन हूँ मन शांशन आ फलानुभवी बिटू बेरे बेरवर् फलानुभवी मने दुड कटिंतर और यारू दुड कटबे अद ऊर्जित आगो बरी चुनावोस्कर आड़तीरतक नाटक इन यारू हण कटबेड़ी अंतनी बरली रामदास चालेज के वक्रे जमीन तक ना मुंक राजकीय मोड़ा 4.5 वर्ष मने कटोस्कर वक्रे जमीन तक नानु राजकीय मोड़ा बरी 4,80,000 बड़ो मन को वर्दाकु आवंदु मन आगे अदे मन इवत कटस्तवरे आ स्कीम नूंतर एला हिंदे ना सैंक्षन स्कीम वर्तु वे स्कीम इवर तू बड़े तौंद को गोरूर आश्रय कॉलोनली आलरेवर मने हंचिके कृष्णराज विधानसभा क्षेत्र आश्रय वसति योजने हिंदे साइट हंचिके हण पावति माड्कोंडागिदे अदे जागदल्लि गुंपु वसति योजनेयन्न निर्माण माड्लिक्के G+3 नल्लि प्रपोजल कळिसलागिदे ಹಾಗಾಗಿ ಅವರು ಗುಂಪು ವಸತಿ ಯೋಜನೆಯಲ್ಲಿ ನಿಮಗೆ ನಿವೇಶನನ ಹಂಚಿಕೆ ಮಾಡ್ತೀವಿ ಅಂತ ಹಣ ಕಟ್ಟಿ ಅಂತ ಕಳಿಸಿದೆವೆ ಅವರು ಈ ಹಿಂದೆ ಹೇಗೆ ನಮಗೆ ನಿವೇಶನನ ಕೊಟ್ಟಿದ್ರೋ ಅದೇ ರೀತಿ ನಿವೇಶನಗಳನ್ನು ಕೊಡಿ ಗುಂಪು ವಸತಿ ಬೇಡ ಅಂತ ಇವತ್ತು ಮನವಿನ ಸಲ್ಲಿಸಿದ್ದಾರೆ ಈ ಮನವಿನ ಆಯುಕ್ತರ ಮುಂದೆ ಇಟ್ಟು ಅವರ ಕೋರಿಕೆಯಂತೆ ಇಂಡಿವಿಜುವಲ್ ನಿವೇಶನನ ಹಂಚಿಕೆ ಮಾಡ್ಲಿಕ್ಕೆ ಅವರ ಗಮನಕ್ಕೆ ತರಲಾಗುವುದು ಮತ್ತೆ ಸರ್ಕಾರದ ಗಮನಕ್ಕೆ ತರಲಾಗುವುದು ಇವತ್ತು ಗೊರೂರು ಆಶ್ರಯ ಕಾಲೋನಿನಲ್ಲಿ ಆಲ್ರೆಡಿ ಅವರಿಗೆ ಮನೆಗಳ ಹಂಚಿಕೆ ಮಾಡಿದ್ರು ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಆಶ್ರಯ ವಸತಿ ಯೋಜನೆಯಡಿ ಈ ಹಿಂದೆನೇ ಅವರಿಗೆ
ಸೈಟ್ ಗಳನ್ನು ಹಂಚಿಕೆ ಮಾಡಿ ಹಣ ಪಾವತಿ ಮಾಡ್ಕೊಂಡಾಗಿದೆ ಇವಾಗ ಅದೇ ಜಾಗದಲ್ಲಿ ಗುಂಪು ವಸತಿ ಯೋಜನೆಯನ್ನು ನಿರ್ಮಾಣ ಮಾಡಲಿಕ್ಕೆ G+3 ನಲ್ಲಿ ಪ್ರಪೋಸಲ್ ಅನ್ನು ಕಳಿಸಲಾಗಿದೆ ಹಾಗಾಗಿ ಅವರು ಗುಂಪು ವಸತಿ ಯೋಜನೆಯಲ್ಲಿ ನಿಮಗೆ ನಿವೇಶನನ ಹಂಚಿಕೆ ಮಾಡ್ತೀವಿ ಅಂತ ಹಣ ಕಟ್ಟಿ ಅಂತ ಕಳಿಸಿದೆವೆ ಅವರು ಈ ಹಿಂದೆ ಹೇಗೆ ನಮಗೆ ನಿವೇಶನನ ಕೊಟ್ಟಿದ್ರು ಅದೇ ರೀತಿ ನಿವೇಶನಗಳನ್ನು ಕೊಡಿ ಗುಂಪು ವಸತಿ ಬೇಡ ಅಂತ ಇವತ್ತು ಮನವಿನ ಸಲ್ಲಿಸಿದ್ದಾರೆ ಈ ಮನವಿನ ಆಯುಕ್ತರ ಮುಂದೆ ಇಟ್ಟು ಅವರ ಕೋರಿಕೆಯಂತೆ ಇಂಡಿವಿಜುವಲ್ ನಿವೇಶನನ ಹಂಚಿಕೆ ಮಾಡ್ಲಿ ನೋಡಿ ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ಯೋಜನೆ ಇದು ಫಲಾನುಭವಿಗಳು 2003-04 ರಲ್ಲಿ ಆದಂತ ಯೋಜನೆ ಇದು ಇದು ಬಿಜೆಪಿ ಶಾಸಕ ರಾಮದಾಸ್ ಇದರಲ್ಲ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರ ಅವರ ವ್ಯಾಪ್ತಿಗೆ ಬರುತ್ತೆ ಈಗ ಬೇಕು ಅಂತ ರಾಜಕೀಯ ಮಾಡ್ತಿದ್ದಾರೆ ಅನ್ನೋದು ಈಗ ಕೆಲವೊಬ್ಬರ ಆರೋಪ ಆಗಿದೆ ಅಂದ್ರೆ ದುಡ್ಡು ಕಟ್ಟಿಸ್ಕೊಳ್ತಾ ಇದ್ದಾರೆ ಇವರು ಫಲಾನುಭವಿಗಳಿಗೆ ದುಡ್ಡು ಕೊಡಕ್ಕೆ ಆಗಲ್ಲ ದುಡ್ಡು ಕೊಟ್ಟಿದ್ದಾರೆ ಇವರು ಈ ನಿವೇಶನ ಹಂಚಿಕೆ ಮಾಡ್ತಾರಲ್ಲ ಸೈಟು ಅವಾಗ ದುಡ್ಡು ಕಟ್ಟಿಸ್ಕೊಂಡಿದ್ದಾರೆ ಈಗ ಮನೆ ಕಟ್ಟಿಸ್ಬೇಕು ನಿಮಗೆ ಸೌಕರ್ಯಗಳು ಬೇಕಂದ್ರೆ ಮತ್ತೆ ದುಡ್ಡು ಕಟ್ಟಿ ಅಂತ ಹೇಳ್ತಿದ್ದಾರಂತೆ ನೋಡಿ ಎಷ್ಟು ವರ್ಷ ಆಯ್ತು ಇದು 13 ವರ್ಷ 15 ವರ್ಷ ಸೈಟ್ ಹಂಚಿಕೆ ಮಾಡಿ ನಿವೇಶನ ಕೊಟ್ಟು ಸ್ಯಾಂಕ್ಷನ್ ಆಗಿ ಮನೆ ಕಟ್ಟಿಕೊಡೋಕ್ಕಾಗ್ತಿಲ್ಲ ಅಂತಂದರೆ ಸರ್ಕಾರ ಬದಲಾಯಿತು ಹೌದು ಸಿದ್ದರಾಮಯ್ಯ 18ವರೆಗೂ ಸರ್ಕಾರ ಇತ್ತು ಆಮೇಲೆ ಮೈತ್ರಿ ಸರ್ಕಾರ ಬಂತು ಈಗ ಬಿಜೆಪಿ ಸರ್ಕಾರ ಮಾಡಬೇಕಲ್ವಾ ಸರ್ಕಾರ ಬದಲಾದ್ರೇನು ಆ ಯೋಜನೆಗಳು ಹಾಗೆ ಮುಂದುವರಿಸ್ಕೊಂಡು ಹೋಗಬೇಕು ಆದರೆ ಇವರು ಆರೋಪ ನಮಗೆ ಸಾಮೂಹಿಕವಾಗಿ ಗುಂಪು ಗುಂಪಾಗಿ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಬೇಡ ನಮಗೆ ಕಮರ್ಷಿಯಲ್ ಕಟ್ಟಡ ಕಟ್ತಾರಲ್ಲ ಆ ಥರ ಬೇಡ ನಮ್ಗೆ ಸಪ್ರೇಟಾಗಿ ನಿವೇಶನ ಏನು ಹಂಚಿಕೆ ಮಾಡಿದ್ದಾರಲ್ಲ ಅದರಲ್ಲೇ ನಮಗೆ ಮನೆಗಳನ್ನು ಕಟ್ಟಿಕೊಡಬೇಕು ಅಂತ ಫಲಾನುಭವಿಗಳು ಒತ್ತಾಯವನ್ನು ಮಾಡ್ತಿದ್ದಾರೆ ಇದು ಗೋರೂರು ಗ್ರಾಮದಲ್ಲಿ ಈಗಾಗಲೇ ನಿವೇಶನಗಳನ್ನು ಕೂಡ ಹಂಚಿಕೆಯನ್ನು ಮಾಡಿದ್ದಾರೆ ಸರ್ಕಾರದಿಂದ ಬಡವರಿಗೆ ಆರ್ಥಿಕವಾಗಿ ಹಿಂದುಳಿದಂಥವ್ರಿಗೆ ಕೈಗೆಟುಕುವ ದರದಲ್ಲಿ ಸೈಟ್ಗಳನ್ನು ಕೊಟ್ಟು ಮನೆ ಕಟ್ಟಿಸ್ಕೊಡುವಂಥ ಯೋಜನೆ ಇದು ಆದರೆ ಯಾವ ರೀತಿಯಾಗಿ ಹಳ್ಳ ಹಿಡಿದಿದೆ ಅಂತ ಹೇಳಿದ್ರೆ ಇಲ್ಲೂ ಕೂಡ ಅಷ್ಟೇ ಲಂಚ ಲಂಚ ಕೊಟ್ಟರೆ ಇಲ್ಲಿ ಕೆಲಸ ಆಗುತ್ತೆ ಲಂಚ ಕೊಡದೇ ಇದ್ದರೆ ಯಾರೂ ಮಾತಾಡಿಸಲ್ವಂತೆ ಇದ್ರ ಬಗ್ಗೆ ಪಾಲಿಕೆಯವರಿಗೆ ಎಷ್ಟು ಬಾರಿ ಮನವಿ ಮಾಡಿದರೂ ಕೂಡ ಅವರು ಕೇರ್ ಮಾಡ್ತಾ ಇಲ್ಲ ಪಾಲಿಕೆ ಮುಂದೆ ಮತ್ತೆ ಹೋರಾಟವನ್ನು ಶುರು ಮಾಡಿದ್ದಾರೆ ಇದು ದೊಡ್ಡ ಮಟ್ಟದಲ್ಲಿ ಹೋರಾಟ ಶುರುವಾಗುವಂತಹ ಸಾಧ್ಯತೆಗಳಿದ್ದಾವೆ ಯಾಕಂತಂದರೆ ಮೂಲ ಫಲಾನುಭವಿಗಳಿಗೆ ಏನು ಸಿಗಬೇಕೋ ಆ ಒಂದು ಸೌಕರ್ಯಗಳು ಈಗ ಸಿಗ್ತಾ ಇಲ್ಲ ನೋಡಿ ನಾವೇ ಕೇಳ್ತಾ ಇದ್ದೀವಲ್ವಾ 15ರಿಂದ 16 ವರ್ಷ ಆಯಿತು 2000ರಲ್ಲಿ ಕರೆದಿದ್ರು ಅರ್ಜಿನ ಇವರು 3-4ರಲ್ಲಿ ಸೈಟ್ ನಿವೇಶನ ಹಂಚಿಕೆ ಮಾಡಿದರು ಮನೆ ಕಟ್ಟಿಸ್ಕೊಡ್ಬೇಕಲ್ವ ಅಲ್ಲಿ ಮನೆ ಕಟ್ಟಿಸ್ಕೊಟ್ಟು ಮೂಲ ಸೌಕರ್ಯಗಳನ್ನು ಕೂಡ ಸರ್ಕಾರದ ವತಿಯಿಂದ ಒದಗಿಸ್ಕೊಳ್ಬೇಕಾಗತ್ತೆ ಅದ್ಯಾವುದು ಕೂಡ ಆಗ್ತಾ ಇಲ್ಲ ಆ ಸೈಟ್ಗಳು ಸೈಟ್ಗಳಾಗೇ ಉಳಿದಿವೆ ಬಟ್ ಈಗ ಫಲಾನುಭವಿಗಳು ಮಾತ್ರ ಮತ್ತೆ ನಿರಾಸೆಯಲ್ಲಿದ್ದಾರೆ ಹಿಡಿ ಶಾಪ ಹಾಕ್ತಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂಗೆ ಪಾಲಿಕೆಯವ್ರಿಗೂ ಕೂಡ ಅಧಿಕಾರ ಇರುತ್ತೆ ಈಗ ಸುಖ ಸುಮ್ಮನೆ ಬಂದು ಪಾಲಿಕೆಯವ್ರನ್ನ ಕೇಳಲ್ಲ ಅವರು ಈಗ ಈ ಗ್ರಾಮೀಣ ಪ್ರದೇಶಗಳು ಹಳ್ಳಿ ಅಂದರೆ ಗ್ರಾಮೀಣ ಪ್ರದೇಶಗಳು ನಗರ ಪ್ರದೇಶಗಳಿಗೆ ಹೊಂದ್ಕೊಂಡಿರ್ತಾವಲ್ಲ ಪಾಲಿಕೆ ವ್ಯಾಪ್ತಿಗೆ ಬರ್ತಿರ್ತಾವಲ್ವಾ ಅವ್ರಿಗೂ ಕೂಡ ಇದು ಸಂಬಂಧಪಟ್ಟಿರುತ್ತೆ ಅವರು ಕೂಡ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕಾಗತ್ತೆ ಇದು ಶಾಸಕರ ಅನುದಾನದಲ್ಲಿ ಮಂಜೂರಾಗಿದೆಯೋ ಅಥವಾ ಸರ್ಕಾರದ ಅನುದಾನದಲ್ಲಿ ಅಂದರೆ ಈ ಹಿಂದೆ ಯಾವ ಸರ್ಕಾರಗಳಿತ್ತು ಅದನ್ನು ಇಟ್ಕೊಂಡು ಇವರು ರಾಜಕೀಯವನ್ನು ಮಾಡ್ತಾ ಇದ್ದಾರೆ ನಿಯಮಾನುಸಾರವಾಗಿ ಫಲಾನುಭವಿಗಳಿಂದ ದುಡ್ಡನ್ನು ತೆಗೆದುಕೊಳ್ಳೋ ಹಾಗಿಲ್ಲ ಅಂದರೆ ಕೆಲವೊಂದಿಷ್ಟು ನಿಯಮಗಳನ್ನು ಹೊರತುಪಡಿಸಿ ಈ ನಿವೇಶನ ಹಂಚಿಕೆ ಮಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಹಣ ಕಟ್ಟಿಸ್ಕೊಡ್ತಾರೆ ಅದನ್ನು ಬಿಟ್ಟರೆ ಮನೆ ಕಟ್ಟಿಸ್ಕೊಳ್ಳುವಂಥದ್ದು ಫ್ರೀಯಾಗಿ ಕಟ್ಟಿಸ್ಕೊಡ್ಬೇಕು ಇದ್ರ ಬಗ್ಗೆ ಮಾತಾಡಲಿಕ್ಕೆ ಸವಿತಾ ಇದ್ದಾರೆ ಫಲಾನುಭವಿ ಸವಿತಾ ಅವರೇ ನಮಸ್ಕಾರ ನಮಸ್ಕಾರ ಸರ್ ಎಷ್ಟು ವರ್ಷ ಆಯ್ತು ಮೇಡಮ್ ಈಗ ಸೈಟ್ ಈಗ ನಿವೇಶನ ನಿಮ್ಗೆ ಸೈಟ್ ಕೊಟ್ಟಿದ್ದಾರೆ ಅವರಿಗೆ ಮನೆ ಕಟ್ಟಿಸ್ಕೊಡೋಕೆ ಆಗ್ತಾ ಇಲ್ಲ ಎಷ್ಟು ವರ್ಷಗಳಾಯ್ತು ಸಮಸ್ಯೆ ಇದು ಉಂಟಾಗಿ ನಿಮಗೆ ಮೇಡಮ್ ನಾನು ಸರ್ ನಾವು 20 ವರ್ಷ ಆಯ್ತು ಸರ್ ನಾನು ಹಾಕ್ತೀವಿ ಸರ್ ನಾವು ನಮ್ಮ ಯಜಮಾನ್ರು ಹಾಕಿದ್ವಿ ಇವಾಗ ನಮ್ಮ ಯಜಮಾನ್ರು ತೀರೋಗೆ 2 ವರ್ಷ ಆಗೋಯ್ತು ಸರ್ ನಮ್ಮ ಆಸ್ತಿ ಸರ್ ಈಗ ಸೈಟ್ ಇದೆ ಮನೆ ಕಟ್ಟಿಸ್ಕೊಡ್ಬೇಕು ನೀವು ಕಟ್ಕೊಡ್ಬೇಕು ಸರ್ ನಮ್ಗೆ ಇನ್ಯಾರು ಇಲ್ಲ ಸರ್ ನಾವು ಇನ್ನ ಚಿಕ್ಕ ಚಿಕ್ಕ ಮಕ್ಳು ಇದಾರೆ ಸರ್ ನಮ್ಗೆ ನಮ್ಮ ಯಜಮಾನ್ರು ತೀರೋಗೆ 2 ವರ್ಷ ಆಗೋಯ್ತು ಸರ್ 2.5 ವರ್ಷ ಅಲ್ಲಮ್ಮ ಏನ್ ಹೇಳ್ತಾರೆ ಈಗ ಏನ್ ಹೇಳ್ತಾರೆ ಯಾಕೆ ಲೇಟ್ ಅಂತೆ ಸರ್ ಅವ್ರ ಅಂತಾರೆ ಅವರು ಒಂದು ಅವ್ರ ದುಡ್ಡು ಕಟ್ಟಿ ಅಂತಾರೆ ಸರ್ ನಮ್ ಕೆಲ್ ದುಡ್ಡು ಕಟ್ಟಕ್ಕೂ ಆಗಲ್ಲ ಸರ್ ನಾವು ಮೊದ್ಲು ಕಟ್ಸ್ಕೊಂಡಿದ್ರಲ್ವ ಇವರು ಏನು ಕಟ್ಕೊಟ್ಟಿಲ್ಲ ಸರ್ ಮನೆಗೇನೆ ಇನ್ನು ಆಸ್ಪತ್ರೆನು ಕೊಟ್ಟಿಲ್ಲ ಸರ್ ನಮ್ ಕೈಗೆ ಅಲ್ಲ ದುಡ್ಡು ಕಟ್ಸ್ಕೊಂಡಿದ್ರು ಕಟ್ಟಿದೀನಿ ಸರ್ 1,100 ರೂಪಾಯಿನು ಕಟ್ಟಿದೀವಿ ಸರ್ ನಾವು ಮೊದ್ಲು ಕಟ್ಟಿದ್ರಿ 1,100 ಕೊಟ್ಟಿ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ ಸರ್ ನಮ್ಮ ಯಜಮಾನ್ರನ್ನು ಇವಾಗ ನಮ್ ಕೈಲ್ ಕಟ್ಟಂತ ಪರಿಸ್ಥಿತಿನೂ ಇಲ್ಲ ಸರ್ ನಮ್ಗೆ ಈಗ ಮತ್ತೆ ಕಟ್ಟು ಅಂತ ಕೇಳ್ತಿದ್ದಾರೆ ಈಗ ಇವಾಗ 75,000 ಕಟ್ಟಿ ಅಂತಾನೆ ಹೇಳ್ತಾ ಇದಾರೆ ಸರ್ ಆಮೇಲೆ ನಾವ್ ಎಲ್ಲಿಂದ ತಂದು ಕಟ್ಟೋದು ಸರ್ ನಾವು ಮನೆ ಕೆಲಸ ಮಾಡ್ಕೊಂಡೆ ನಾವು ಜೀವನ ಮಾಡ್ತಾ ಇರೋದು ಸರ್
ಮಕ್ಕಳನ್ನಿಬ್ಬರನ್ನು ಓದಿಸ್ಕೊಂಡ್ರು ಸರ್. ಇನ್ನ ಚಿಕ್ಕವರು ಸರ್ ನಮ್ಮ ಮಕ್ಕಳನ್ನು ಸರ್, ನಾವು ಕಟ್ಟಂತ ಪರಿಸ್ಥಿತಿಯಲ್ಲಂತೂ ಇಲ್ಲದೇ ಇಲ್ಲ ಸರ್ ನಾವು. ನಿಜ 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 ಹೌದು ಹೌದು ಸರ್. ಈಗ ಕಾರ್ಪೊರೇಷನ್ ಅವರು ಏನು ಹೇಳ್ತಾರೆ ಕಾರ್ಪೊರೇಷನ್ ಅವರು ಸರ್? ಅವರು ಏನು ಹೇಳಿಲ್ಲ, ಇದು ಮಾತಾಡ್ತೀವಿ ಡಿ ಸಿ ಹತ್ರ ಅಂತ ಅಂದವ್ರೆ ಸರ್ ಅವರು. ಎಲ್ಲಾ ವರ್ಷ ಧರಣಿ ಕೂತಿದ್ವು ಸರ್ ನಾವು ಕಾರ್ಪೊರೇಷನ್ ಮುಂದೆ, ನಾವ್ ಎಷ್ಟೊಂದ್ ಜನ ಸುಮಾರು ಜನ ಬಂದು ಕುತ್ಕೊಂಡಿದ್ವಿ ಸರ್. ಅದಕ್ಕೇನೆ ಅವರು ದುಡ್ಡು ಕಟ್ಲೇಬೇಕು ಅಂತಾರೆ, ಇನ್ನ 4.5 ಲಕ್ಷ ಏನೋ ಕಟ್ಟಬೇಕು ಅಂತ ಇದ್ರಲ್ಲಿ ಕಲ್ತಿದ್ದಾರೆ ಸರ್. ಅಷ್ಟೆಲ್ಲ ನಮ್ ಕೈಲಿ ಕಟ್ಟಂತ ಪರಿಸ್ಥಿತಿ ನಾವಿಲ್ಲ ಸರ್. ಅಂದ್ರೆ 4.5 ಲಕ್ಷ ಅಂದ್ರೆ ಒಬ್ಬೊಬ್ರು 4.5 ಲಕ್ಷ ಹಂಗೆ ಎಲ್ರು ಸೇರಿನ ಅಂತ? ಇಲ್ಲ ಎಲ್ಲಾರು ಇಲ್ಲ, ಲೆಟ್ರಲ್ಲಿ ಇವಾಗ 75,000 ಕಟ್ಟಿ ಆಮೇಲೆ ಇನ್ನೊಂದ್ ಸ್ವಲ್ಪ ದುಡ್ಡು ಕಟ್ಟಿ ಬ್ಯಾಂಕ್ ಅಲ್ಲಿ ಲೋನ್ ಮಾಡಿಸ್ಕೊಂಡು ಕೊಟ್ರಿ ಅಂತ ಹೇಳ್ತಾ ಇದಾರೆ ಸರ್. ಲೆಟ್ರನ್ನೇ ಕಳಿಸ್ಬಿಟ್ಟಿದ್ದಾರೆ ಸರ್ ಅವ್ರ ಮನೆಗೇನೆ. ಅಲ್ಲ ಮೇಡಮ್, ಈಗ 75,000 ಕಟ್ಟಿದ್ರೆ ಅಷ್ಟೇ ಈಗ ನಿಮ್ ಮನೆ ಮಂಜೂರಾಗುತ್ತಂತ? ಆಯ್ತದಂತೆ ಸರ್, 75,000 ಕೊಡ್ಬೇಕಂತೆ ಸರ್. ಅದು ಎಷ್ಟು 15 ದಿವಸಕ್ಕೆ 25,000 ಕಟ್ಟಿ ಅಂತ ಹೇಳಿದೆ. ಆಮೇಲೆ ಸರ್ ಏನ್ ಮಾಡಿದ್ದಾರೆ ಅಂದ್ರೆ, ನಮ್ಮ ಸೈಟ್ ಅಲ್ಲಿ 3 ಜನ ಅಪಾಯಿಂಟ್ಮೆಂಟ್ ಮಾಡಿ ಕೊಡೋದು ಅಂತ ಹೇಳಿದ್ದಾರೆ ಸರ್. ಅದ್ ಹೆಂಗಾಯ್ತದೆ ಸರ್, ನಾವು 20-30 ಸೈಟ್ ಹಾಕ್ಬಿಟ್ಟು ನಾವ್ ಅಷ್ಟು ಇಚ್ಛಾಗ ಹೆಂಗ್ ತಗೊಳಕ್ ಆಯ್ತದ ಸರ್? ಅವಾಗ ತುಂಬಾ ಕಷ್ಟಪಟ್ಟು ನಮ್ಮ ಯಜಮಾನರು ದುಡ್ಡು ಕಟ್ಟಿದ್ರು ಸರ್. ಹೌದು ಹೌದು, 10,100 ಅವರು ಅಷ್ಟು ಇದ್ ಮಾಡಿ 20 ವರ್ಷನೇ ಆಗೋಯ್ತು ಸರ್ ನಾವ್ ಹಾಕಿ ನೋಡಿ. 20 ವರ್ಷ ಆಯ್ತು, ಒಂದ್ ಮನೆ ಕಟ್ಸ್ಕೊಡಕ್ ಆಗ್ತಿಲ್ಲ ಇವ್ರಿಗೆ ಸೈಟ್ ಎಲ್ಲ. ಏನಾಗಿದೆ ಅಂದ್ರೆ, ಬರೀ 820 ಜನಕ್ಕೆ ಮಾತ್ರ ತೊಂದರೆ ಆಗಿರೋದು ಸರ್ 8ನೇ ಬ್ಲಾಕ್ ಇಂದ. ಇನ್ ಮಿಕ್ಕಿದವ್ರಿಗೆಲ್ಲ ಆಗ್ಬಿಟ್ಟಿದೆ ಸರ್. ನಮ್ ಎಂಟ್ನೂರ್ ಜನಕ್ಕೆ ಈ ತರ ಮಾಡಿರೋದು ಸರ್ ಅವರು. ಅಂದ್ರೆ ಉಳಿದವ್ರೆಲ್ಲ ಇವ್ರಿಗೆ ಲಂಚ ಕೊಟ್ಟಿದ್ದಾರೆ, ಅದಕ್ಕೆ ಹಂಗ ಮಾಡಿದ್ದಾರೆ ಅವ್ರು ಬೇಗ ಬೇಗ. ಅವ್ರು ಏನ್ ಮಾಡಿದಾರೆ ಅನ್ನೋದು ನಮಗ್ ಗೊತ್ತಿಲ್ಲ ಸರ್. ನಮ್ದು ಹೋಗಿ ನಾವು 8ನೇ ಬ್ಲಾಕ್ ಒಂದು ಪತ್ರ ಕೊಡಿ ಅಂತ ಅಪ್ಲಿಕೇಶನ್ ಕೊಟ್ಬಿಟ್ಟು ಬಂದಿದೀವಿ ಸರ್. ಹೋಗ್ಬಿಟ್ಟಿ ನಾವು ಎಲ್ಲಾದನ್ನು ಸೇರ್ಕೊಂಡು. ಅದಕ್ಕೆ ಇವಾಗ ಏನ್ ಮಾಡೋದು ಸರ್ ಇವಾಗ ಎಲ್ಲಾರು? ಇಲ್ಲ, ನಾವು ಸಂಬಂಧಪಟ್ಟರು ಗಮನ ತರ್ತಾ ಇದೀವಿ ಈಗ ಇದೇ ವಿಚಾರ ನಿಮ್ದೇ. ಆದಷ್ಟು ಬೇಗ ನೋಡ್ಬಿಟ್ಟು ಮಾಡಿಸ್ಕೊಡಿ ಸರ್. ದುಡ್ಡು ಕಟ್ಟ ಅಂತ ನಾವು ಪರಿಸ್ಥಿತಿ ಇಲ್ಲ ಸರ್. ಖಂಡಿತ ಎಲ್ಲಾರು ಪಾಪ ಎಲ್ಲಾರು ಅವ್ರವ್ರು ಏನೇನೋ ಮಾಡಿ ಕಟ್ಟಿದ್ದಾರೆ ಸರ್. ಒಬ್ಬರೊಬ್ರು ಪಾತ್ರೆ ಎಲ್ಲ ಮಾರ್ಕೊಂಡಿದ್ದಾರೆ, ತಾಳಿ ಸೇರ್ ತಗೊಂಡೋಗಿ ಅಡ ಮಡಗ್ಬಿಟ್ಟು ಕಟ್ಟಿದ್ದಾರೆ ಸರ್. ಎಷ್ಟೋ ಜನ ಆತರ ಕೆಲಸ ಮಾಡಿದ್ದಾರೆ. ಹೌದು, ಬಟ್ ಈಗ ಲೋನ್ ಕೊಡೋ ವ್ಯವಸ್ಥೆ ಇದೆಯಾ ಅಲ್ಲಿ? ಲೋನ್ ಕೊಡೋತರ ಹಂಗೆ ನಾವು ಸಿದ್ದರಾಮಯ್ಯ ಅವ್ರು ಇದ್ದಾಗ ಸರ್ ಮನ್ನಾ ಮಾಡ್ಬಿಟ್ಟಿದಾರಂತೆ ಸರ್. ಅವರು ಲೋನ್ 1 ರೂಪಾಯಿನೂ ಕಟ್ಬೇಡಿ, ನೀವು ಏನ್ ರಿಜಿಸ್ಟರ್ ಆಗಿದೆ ಅಷ್ಟೇ ಕಟ್ಟಿ ಅಂತ ಹೇಳಿದಾರಂತೆ ಸರ್. ಅದಕ್ಕೋಸ್ಕರ ಸರ್ ಇವಾಗ ಕಟ್ಟಿ ಅಂದ್ರೆ ಯಾರು ಕಟ್ಟಂತ ಪರಿಸ್ಥಿತಿ? ಎಲ್ಲ ಮನೆ ಕೆಲಸ ಮಾಡೋರು ಸರ್ ಎಲ್ಲ ಹಾಕಿರೋದು, ಹೆಂಗಸರೆಲ್ಲ ಮನೆ ಕೆಲಸ ಮಾಡೋರೇ ಸರ್ ಹಾಕಿರೋದು ಅಲ್ಲೆಲ್ಲ. ನಿಜ, ಮೊದ್ಲು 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 ನಿಮ್ಗೆ ಗೊತ್ತಿರ್ಲಿಲ್ಲ. ಈಗ ಈಗ 75,000 ಈಗ 10,000 ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿಸಿದ್ರಲ್ವ ನೀವು ಸ್ಟಾರ್ಟಿಂಗ್ ನಿಮ್ಮ ಮನೆಯವರು? ಹೌದು ಸರ್, ಹೌದು ಸರ್. ಆಮೇಲೆ 75,000 ಇವ್ರು ಕೇಳ್ತಾರೆ ಅಂತ ನಿಮ್ಗೆ ಗೊತ್ತೇ ಇರ್ಲಿಲ್ಲ ಹಿಂಗೆಲ್ಲ ದುಡ್ಡು ಕೇಳ್ತಾರೆ ಅಂತ? ನಮ್ಗೇನು ಗೊತ್ತಿರ್ಲಿಲ್ಲ ಸರ್, ದುಡ್ಡು ಕಟ್ಬೇಕು ಅನ್ನೋದು ಏನು ಗೊತ್ತಿರ್ಲಿಲ್ಲ ಸರ್. ಲೆಟ್ರು ಬಂದ್ಮೇಲೆ ನಾವು ನೋಡಿ ವಿಚಾರಿಸಿದ್ಮೇಲೆ ಅಲ್ಲಿ ಸುಮಾರು ಜನ ಬಂದಿದ್ರು ಸರ್ ನಮ್ ಜೊತೆಲಿ, ಎಲ್ಲಾರು ಬಂದಿದ್ರು. ಅವಾಗ ಯಾರು ಕಟ್ಟಬೇಡಿ ದುಡ್ಡು ಅಂತ ಹೇಳಿದ್ರು ಸರ್. ಕಟ್ಟಂತ ಪರಿಸ್ಥಿತಿನೇ ಇಲ್ವಲ್ಲ ಸರ್ ನಾವು? ನಿಜ ನಿಜ, ಹೌದು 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 ಸರ್. ಇವಾಗ ಜೀವನ ಮಾಡಬೇಕಷ್ಟೇ, ಇನ್ ದುಡ್ಡು ಎಲ್ಲಿಂದ ತಗೊಂಡ್ಬಂದು ಕಟ್ಟಕ್ಕಾಯ್ತದೆ ಸರ್? ಇಲ್ಲ ಇಲ್ಲ, ನಾವು ಸರ್ಕಾರದಿಂದ ಏನಿದ್ರು ಅದು ಫ್ರೀ ಉಚಿತವಾಗಿ ಸಿಗಬೇಕು ಸೌಲಭ್ಯ ಅವೆಲ್ಲ ಅವು. ಈಗ ನಿಮ್ಮ ಭಾಗದ ಶಾಸಕರು ರಾಮದಾಸ್ ಅವ್ರು ಬರ್ತಾರಲ್ವಾ? ಸರ್ ಅವತ್ ಬಂದಿರ್ಲಿಲ್ಲ ಸರ್ ರಾಮದಾಸ್ ಅವರು. ಸುಮಾರು 2 ಗಂಟೆ ಕಾಯ್ದ್ರು ಸರ್, ಅವ್ರು ಬರ್ಲಿಲ್ಲ ಸರ್ ರಾಮದಾಸ್ ಅವರು. ಸೋಮಶೇಖರ್ ಅವ್ರು ಬಂದಿದ್ರು, ಮತ್ತೆ ವಿಶ್ವನಾಥ್ ಅವ್ರು ಬಂದಿದ್ರು, ಸಂಬಂಧ ಡಿ ಸಿ ಅವ್ರು ಬಂದಿದ್ರು. ಅಷ್ಟ್ ಬಿಟ್ಟರೆ ರಾಮದಾಸ್ ಅವ್ರು ಬರ್ಲೇ ಇಲ್ಲ ಸರ್, ಅವ್ರು ಬರ್ಲಿಲ್ಲ ಸರ್. ಅದಕ್ಕೆ ಸರ್. ಅಲ್ಲ, ಇದ್ರಲ್ಲಿ ಏನಾದ್ರೂ ರಾಜಕೀಯ ಮಾಡ್ತಿದ್ದಾರ ಅಂತ ಇವ್ರೀಗ, ನೀವೇನಾದ್ರೂ ಇದು ಮಾಡ್ತೀರಾ ಅಂತ ಹೆಂಗೆ ಅದ್ರಲ್ಲಿ ಏನಾದ್ರೂ ನಿಮ್ಗೆ ಅನುಮಾನ ಇದೆಯಾ? ಒಂದ್ ತಿಂಗಳು ಹಿಂದೆ ಲೆಟ್ರು ಕಳ್ಸಿದ್ರು, ದುಡ್ಡು ಕಟ್ಟಿ ಅಂತ ಲೆಟ್ರು ಕಳ್ಸಿದ್ರು. ಅವಾಗ ನಮ್ಗೆ ವಿಷಯ ಎಲ್ಲ ಈಚೆ ಕಡೆ ಬಂತು ಸರ್, ದುಡ್ಡು ಕಟ್ಲೇಬೇಕು ಮಾಡ್ಲೇಬೇಕು ಅಂತ ಹೇಳೋದು. ಅದೇ ಈಗ ಈಗ ಸವಿತಾ ಅವರೇ, ನಿಮ್ಗೆ ಈಗ ಸದ್ಯಕ್ಕೆ ಏನಾಗಬೇಕು ಅಂದ್ರೆ, ಈಗ ದುಡ್ಡೇನ್ ಕಟ್ಟಿ ಅಂತ ಹೇಳ್ತಿದ್ದಾರೆ, ನಮ್ಮ ಹತ್ರ ಆ ಶಕ್ತಿ ಇಲ್ಲ ಅಲ್ವಾ? ದುಡ್ಡು ಕಟ್ಟಕ್ ನಮ್ಮ ಹತ್ರ ಶಕ್ತಿ ಇಲ್ಲ. ನಮ್ಗೆ ನಮ್ಮ ಜಾಗ ಏನು ಈಗ ಅಲರ್ಟ್ ಮಾಡಿದ್ದಾರೆ, ಅದ್ರಲ್ಲಿ ಮನೆ ಕಟ್ಟಿಸ್ಕೊಡ್ಬೇಕು. ಕಟ್ಟಿಸ್ಕೊಡ್ಬೇಕು ಸರ್, ಅಷ್ಟೇ ಸರ್. ನಮಗ್ ಬೇಕಾಗಿರೋದು ಅದೇ ಸರ್. ನಮ್ ಜಾಗದಲ್ಲಿ ಏನಿದೆ 20-30 ನಮ್ಗೆ ಮನೆ ಕಟ್ಕೊಡ್ಬೇಕು ಸರ್. ಮನೆ ಕಟ್ಸ್ಕೊಡ್ಬೇಕು, ಮನೆ ಕಟ್ಕೊಡ್ಬೇಕು ಸರ್. ಎಷ್ಟೋ ಜನಕ್ಕೆ ಆಗೋಗ್ಬಿಡಿದೆ ಸರ್, 822 ಜನಕ್ಕೆ ಮಾತ್ರ ಈ ತರ ಮಾಡ್ತಾ ಇರೋದು ಸರ್ ಅವರು. ಉಳಿದವ್ರಿಗೆಲ್ಲ ನಿಮ್ ಜೊತೆ ತಗೊಂಡವ್ರಿಗೆಲ್ಲ ಮನೆ ಆಗಿದೆ ಈಗ? ಎಲ್ಲಾರ್ಗೂ ಮನೆ ಆಗ್ಬಿಡಿದೆ ಸರ್. ಇದು 822 ಜನಕ್ಕೆ ಮಾತ್ರ ಈ ತರ ಆಗಿರೋದು ಸರ್ ಇವಾಗ. ಕರೆಕ್ಟ್. ಇಲ್ಲ ಇಲ್ಲ, ನಮ್ಗೆ ಗೊತ್ತಾಗ್ತಿದೆ ಈಗ. ನೀವ್ ಯಾರ್ಯಾರು ದುಡ್ಡು ಕೊಟ್ಟಿಲ್ವ ಅವ್ರದೆಲ್ಲ ಇವರು ಬ್ರೇಕ್ ಹಾಕಿದ್ದಾರೆ, ಇವ್ರು ತಡೆ ಹಿಡಿದಾರೆ ಇವರು. ಹೌದು ಸರ್, ಹೌದು ಸರ್. ಅದಕ್ಕೆ ಏನಾರು ಒಂಚೂರು ನೋಡ್ಬಿಟ್ಟು ಒಂಚೂರು ಮಾಡಿಸ್ಕೊಡಿ ಸರ್. ನಮಗೂ ಮನೆ ಇಲ್ಲ ಸರ್, ನಾವು
ಖಂಡಿತ ಖಂಡಿತ ಸವಿತಾ ಅವರೇ, ನಿಮ್ ಪರವಾಗಿ ನಾವಿದ್ದೀವಿ, ಸಂಬಂಧಪಟ್ಟವ್ರ ಗಮನ ತರ್ತೀವಿ. ಓಕೆನಾ, ಥ್ಯಾಂಕ್ ಯು. ಸೋಮಶೇಖರ್ ಇವರಿದ್ದಾರೆ, ಮಾಜಿ ಶಾಸಕರು. ಸರ್ ನಮಸ್ಕಾರ. ನಮಸ್ಕಾರ. ನಮಸ್ಕಾರ ಹೇಳಿ ಸರ್. ಏನ್ ಸರ್ ಇದು, 20 ವರ್ಷ ಆಯ್ತು ಸೈಟ್ ಅಲರ್ಟ್ ಆಗಿ ಮನೆ ಕಟ್ಸ್ಕೊಡಕ್ ಆಗ್ತಿಲ್ಲ ಅಂದ್ರೆ ಯಾಕೆ ಆಗ್ತಿಲ್ಲ? ಯಾಕೆ ಸರ್ಕಾರಗಳು ಬದಲಾಗ್ತಾ ಹೋಗ್ತಾ ಇರುತ್ತೆ, ಇದ್ರಲ್ಲಿ ಏನಾದ್ರೂ ರಾಜಕೀಯ ಮಾಡ್ತಿದ್ದಾರ ಅಂತ? ಈಗ ನಾವು ಏನ್ ಅಲ್ಲಿ ಶಾಸಕರು ಇದಾರೆ, ಅವ್ರು ಯಾವತ್ತೂ ಕೂಡ ಒಂದ್ ಎಕರೆ ಜಮೀನ್ ತೆಗೆದುಕೊಳ್ಳಲ್ಲ, ಒಂದ್ ಮನೆ ಕಟ್ಟಲ್ಲ. ಹಿಂದೆ ಕಾಂಗ್ರೆಸ್ ಪಿರಿಯಡ್ ಅಲ್ಲಿ ಎಸ್ ಎಂ ಕೃಷ್ಣ ಅವ್ರ ಜಮೀನ್ ಕೊಟ್ಟದ್ದು, ಆಕೆ ಮನೆ ಕಟ್ಟದ್ ಬಿಟ್ರೆ ಅದ್ ಅವ್ರ ಸರ್ಕಾರ ಕೊಟ್ಟಿದ್ದು. ಬಿಜೆಪಿ ಸರ್ಕಾರದಲ್ಲಿ ಇವ್ರ ಮಂತ್ರಿ ಕೂಡ ಆಗಿದ್ರು, ಒಂದ್ ಎಕರೆ ಜಮೀನ್ ತೆಗಿಲಿಲ್ಲ, ಒಂದ್ ಹೊಸದಾಗ ಮನೆ ಸ್ಕೀಮ್ ಗಳು ತರಲಿಲ್ಲ. ಮೂರ್ ಸಲ ಮಂತ್ರಿ ಆದಾಗಲೂ ಒಂದೇ ಒಂದ್ ಮನೆಗೆ ಒಂದ್ ಎಕರೆ ಜಮೀನ್ ತಗೊಳ್ಳ. ಈಗ ನಾನು 15 ಎಕರೆ ಜಮೀನ್ನ 16 ಎಕರೆ ಇದ್ರಲ್ಲಿ ಲಲಿತಾದ್ರಿಪುರದಲ್ಲಿ ಬೇರೆ ಬೇರೆ ಕಡೆ ಎಲ್ಲ ವ್ಯವಸ್ಥೆ ಮಾಡಿ 6,000 ಮನೆಗಳನ್ನ ಮಾಡ್ತಿದ್ದೀನಿ. 6,000 ಮನೆಗಳನ್ನ 4.5 ವರ್ಷದಿಂದ ಅದನ್ನ ಕಟ್ಟಿಸ್ತೇನೆ. ದುಡ್ಡು ಇಟ್ಟಿದ್ದೆ 18 ಕೋಟಿ ರೂಪಾಯಿ ಡಿಸಿ ಅಕೌಂಟ್ ಅಲ್ಲಿ, ಅದನ್ನ ಕಟ್ಟಿಸ್ತೇನೆ. ಈಗ ಅದನ್ನ 9 ಫ್ಲೋರ್ 8 ಫ್ಲೋರ್ G+3 ಅಂತ ನಾವು 9 ದಿನ ಮಾಡಿದ್ದು, ಎಲ್ಲೆಲ್ಲ ಜಾಗ ಆಯ್ತು ಅಲ್ಲೆಲ್ಲ ಹುಡುಕಿ ಅದನ್ನ G+9 ಮಾಡ್ತೀನಿ ಅಂತ ಹೇಳಿ ಎಲ್ಲಾ ಕಡೆನೂ ಇದ್ ಮಾಡಿ ಅವತ್ತವರೆಗೂ ಮಾಡದೆ ಈಗ ಅವ್ರಿಗೆ ಅದಕ್ಕೆ ದುಡ್ಡು ಕಟ್ಟಿ ಕಟ್ಟಿಸ್ಕೊತಾ ಇದಾರೆ. ಅದು ಕೆಲವು ಫಲಾನುಭವಿಗಳು ಕೋರ್ಟ್ಗೆ ಹೋಗೋದ್ರಲ್ಲೂ ಇದಾರೆ. ಇವ್ರಿಗೆ ಸಿಂಗಲ್ ಮನೆ ಅಂತ ಆಗಿದ್ದನ್ನ ಇದನ್ನು ಕೂಡ G+7-8 ಕಟ್ತೀವಿ ಅಂತ ಹೇಳ್ಬಿಟ್ಟು ಅವ್ರುಗಳು ಕೂಡ ಒಪ್ತಾ ಇಲ್ಲ. ನಮ್ಗೆ ಇಂಡಿವಿಜುವಲ್ ಆಗಿ ನಮ್ಮ ಮನೆ ರಿಜಿಸ್ಟರ್ ಆಗಿದೆ, ನಮ್ಗೆ ಜಾಗ ಕೊಟ್ಟಿದ್ದೀರಿ, ನಮ್ಮ ಮನೆ ನಮಗ್ ಮಾಡ್ಕೊಡಿ ಅಂತ ಅನ್ಬಿಟ್ಟು ಇವರೆಲ್ಲ ಕೇಳ್ತಾ ಇದಾರೆ. ಈ ರೀತಿ ಎಲ್ಲ ಗೊಂದಲ ಸೃಷ್ಟಿಸಿ ಎಲ್ಲ 8 ಫ್ಲೋರ್ 9 ಫ್ಲೋರ್ ಮನೆ ಕಟ್ಟಿದ್ರೆ ಯಾವ ಬಡವ 9ನೇ ಫ್ಲೋರ್ ಹತ್ತಕ್ ಆಗತ್ತಾ? ಒಂದ್ ವರ್ಷ ಅವ್ರ 8 ಫ್ಲೋರ್ ಕಟ್ಟಿದ್ರೆ ಆಮೇಲೆ ಮೇಂಟೆನೆನ್ಸ್ ಗೆ ಲಿಫ್ಟ್ ಎಲ್ಲ ಹಾಕ್ಬೇಕು, ಪ್ರತಿಯೊಂದು ಹಾಕ್ಬೇಕು. ಲಿಫ್ಟ್ ಇಲ್ಲ ಏನಿಲ್ಲ, 8 ಫ್ಲೋರ್ ಹತ್ತು ಹೋಗಿ ಅಂತಂದ್ರೆ ಆಮೇಲೆ ಲಿಫ್ಟ್ ಮೇಂಟೈನ್ ಮಾಡಕ್ಕೆ ಬಡವ್ರ ಕೈಲಿ ಆಗಲ್ಲ. ಅದಕ್ಕೆ 2-3-4 ಸಾವಿರ ರೂಪಾಯಿ ಬೇಕು ಮೇಂಟೆನೆನ್ಸ್. ಸರ್ ಈಗ ಇವರು ಸ್ಟಾರ್ಟಿಂಗ್ ಅಲ್ಲಿ ಈಗ 10,000 ಇಸ್ಕೊಂಡಿರಂತೆ ಈಗ ಸೈಟ್ ರಿಜಿಸ್ಟ್ರೇಷನ್ ಮಾಡ್ಸಕ್ಕೆ, ಆಮೇಲೆ ಈಗ 75,000 ಕೇಳ್ತಿದಾರಂತಲ್ಲ ಇದು. ಈಗ ಅವ್ರಿಗೆಲ್ಲ ಇಂಡಿವಿಜುವಲ್ ಮನೆಗಳನ್ನ ಮಾಡಿ ಅವೆಲ್ಲ ಮನೆ ರಿಜಿಸ್ಟರ್ ಆಗಿ ಅದ್ ಕಟ್ಟಬೇಕಾದ ದುಡ್ಡು ಕೂಡ ಸಿದ್ದರಾಮಯ್ಯ ಪಿರಿಯಡ್ ಅಲ್ಲಿ ವಜಾ ಮನ್ನಾ ಮಾಡಿದ್ದಾರೆ. ಹೌದು, ಈಗ ಆ ಜಮೀನ್ ಮೇಲೆ 9 ಫ್ಲೋರ್ ಕಟ್ತೀವಿ ಅಂತ ಇವ್ರು ಹೊರಟಿದ್ದಾರೆ. ಅದು G+3 ಇದೆ ಸ್ಕೀಮ್ ಅಲ್ಲಿ ನಾವು ಮಾಡಿದ್ದು, ಅದನ್ನ ಮಾಡಿ ಕೊಟ್ಬಿಡ್ಬೇಕು ಎಲ್ರಿಗೂ ಅಂತ ಹೇಳಿ. G+9 ಕಟ್ಟಿಸ್ಕೊಂಡು ಅದಕ್ಕೆ 5 ಲಕ್ಷ ಕಟ್ಟಿ ಅಂತಂದ್ರೆ ಅವ್ರ ನಿವೇಶನ ಅವ್ರಿಗೆ ಅವತ್ತೇ ಫ್ರೀ ಆಗಿ ಕೊಟ್ಟ ಆಗಿತ್ತು. ಅದನ್ನ ಈಗ 9 ಫ್ಲೋರ್ ಕಟ್ತೀವಿ ಅಂತ ಅಂದಾಗ ಪಾಪ ಬಡವ್ರು ಒಪ್ಪೋದಿಲ್ಲ. ಅದಕ್ಕೋಸ್ಕರ ಅವರೆಲ್ಲ ಸ್ಟ್ರೈಕ್ ಮಾಡಿದ್ರು, ಅದಕ್ಕೆ ನಾನು ಸಪೋರ್ಟ್ ಮಾಡಿದ್ದೆ. ಅದಿನ ಈ ತರ ಬಹಳ ಅಕ್ರಮಗಳಾಗಿದೆ ಮನೆಗಳ ಮನೆ ಪಾಪ ಅವ್ರಿಗೆ ಯಾರಿಗೂ ಸಿಗೋದಿಲ್ಲ. ಸುಮ್ಮನೆ ಇವರು ಮೂಗು ತುಪ್ಪ ಸಾವಿರದಂಗೆ ತೋರಿಸೋದು ಯಾವ್ದು ಮನೆಗಳು ಇವ್ರಂತೂ ಬಂದ್ವ. ಇವ್ರ ಹಿಂದೆ ಇವರೇ ಶಾಸಕರಾಗಿದ್ದಾಗ ಎಸ್ ಎಂ ಕೃಷ್ಣ ಪಿರಿಯಡ್ ಅಲ್ಲಿ ಮನೆಗಳ ಅಲಾಟ್ ಆಗಿತ್ತು, ಇವ್ರ ಜಮೀನ್ ತೆಗ್ದಿದ್ದಲ್ಲ ಅದು. ಆದ್ರೆ ಅದನ್ನ ನಾನೇ ಅದ್ ನೆಕ್ಸ್ಟ್ MLA ಆದಾಗ ಸಂಪೂರ್ಣ ಮಾಡುತ್ತೆ, ಮನೆಗಳನ್ನ ಕಟ್ಟಿಸ್ತೆ. ಆದ್ರೆ ನಾನು ಶಾಸಕನಾಗಿ 6,000 ಮನೆ ಸ್ಯಾಂಕ್ಷನ್ ಮಾಡಿದ್ದನ್ನ ಅದ ದುಡ್ಡು ಇಟ್ಟಿದ್ದನ್ನ ಆ ಮನೆನ ಕಟ್ಲೇ ಇಲ್ಲ. ತಿರ್ಗಾ ಅದನ್ನ 9 ಫ್ಲೋರ್ ಕಟ್ತೀನಿ ಅಂತ ಅನ್ಬಿಟ್ಟು ಈಗ ಸ್ಕೀಮ್ ತಂದಿದ್ದೀನಿ ಅಂತ ಅನ್ಬಿಟ್ಟು ಹೇಳಿ ಜನಗಳಿಗೆ ದುಡ್ಡು ಕಟ್ಟಿ ಅಂತ ಇದಾರೆ. ಅಂದ್ರೆ ಸರ್ ಈಗ ಇದು ನಿಮ್ ಕಾಲಾವಧಿಯಲ್ಲಿ ಆಗಿದ್ದ ಸರ್ ಇದು ಫಲಾನುಭವಿಗಳದ್ದು? ಈ ಫಲಾನುಭವಿಗಳಿಗೆ ಹಿಂದೆನೆ ಜಮೀನ್ ಲ್ಯಾಂಡ್ ಕೊಟ್ಬಿಟ್ಟಿದ್ದಾರೆ, ಅವ್ರಿಗೆ ರಿಜಿಸ್ಟರ್ ಆಗೋಗಿದೆ. ನಮ್ಕಿಂತ ಹಿಂದೆನೆ ರಿಜಿಸ್ಟರ್ ಆಗೋಗಿದೆ ಅದನ್ನ. ಈಗ ಅದ್ರ ಮೇಲೆ 9 ಫ್ಲೋರ್ ಕಟ್ತೀನಿ ಅಂತಂದ್ರೆ ಪಾಪ ಬಡವರು ಎಲ್ಲಿಂದ ಕಟ್ತಾರೆ 5 ಲಕ್ಷ ಕಟ್ಟಿ ಅಂತಂದ್ರೆ? ಓಕೆ ಓಕೆ ಸರ್. ಈಗ ಕೊನೆದಾಗಿ ತಾವು ಅವ್ರ ಜೊತೆಗೆ ನಿರಂತರವಾಗಿ ಇರ್ಬೇಕು ಸರ್, ನಾವು ನಿಮ್ ಪರವಾಗಿ ಇರ್ತೀವಿ, ಈಗ ಬೆಂಬಲವಾಗಿರ್ತೀವಿ. ಇರ್ತೀವಿ ಸರ್ ಬಡವ್ರ ಪರವಾಗಿ ನಾವು ಯಾವತ್ತೂ ಇದೀವಿ. ಬಡವ್ರಿಗೆ 6,000 ಮನೆ ಕಟ್ಸಿದೀವಿ, ಖಂಡಿತ ಜಮೀನು ತೆಗ್ದಿದೀನಿ. ಇವ್ರು 4.5 ವರ್ಷ ಆಯ್ತು ಒಂದ್ ಎಕರೆ ಜಮೀನ್ ತೆಗ್ದಿಲ್ಲ. ಒಂದ್ ಎಕರೆ ಜಮೀನ್ ತೆಗ್ದಿದೀನಿ ಅಂತ ಹೇಳ್ಬಿಟ್ರೆ ಬಡವ್ರಿಗೋಸ್ಕರ ರಾಜೀನಾಮೆ ಕೊಟ್ಬಿಡ್ತೀನಿ. ನಾವು ಶಾಸಕ ರಾಮದಾಸ್ ಅವ್ರ ಗಮನಕ್ಕೆ ತರ್ತೀವಿ ಸರ್, ಅವ್ರ ಜೊತೆ ನಿರಂತರವಾಗಿ ನಾವು ಇರ್ತೇವೆ. ಥ್ಯಾಂಕ್ ಯು ಸೋಮಶೇಖರ್ ಅವರು ಮಾತಾಡೋದಕ್ಕೆ. ಮಾಜಿ ಶಾಸಕರು ಇಲ್ಲಿ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ರಾಜಕೀಯ ಹುನ್ನಾರವನ್ನ ಮಾಡ್ತಿದ್ದಾರೆ ಅನ್ನುವಂತ ಆರೋಪವನ್ನ ಸೋಮಶೇಖರ್ ಅವರು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ಹೋರಾಟ ಇದೆಯಲ್ವಾ, ಫಲಾನುಭವಿಗಳಿಗೆ ಅವರಿಗೆ ಹಕ್ಕುಪತ್ರ ವಿತರಣೆ ಆಗಿದೆ, ಆದಷ್ಟು ಬೇಗ ಮನೆಗಳನ್ನು ಕಟ್ಕೊಡ್ಬೇಕು ಅನ್ನುವಂಥ ಒತ್ತಾಯ, ಪಾಲಿಕೆಯವರು ಸಂಬಂಧಪಟ್ಟಂಥ ಶಾಸಕರು ಏನಂದರೆ ರಾಮದಾಸ್ ಅವರು ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು ಅನ್ನುವಂಥ ಒತ್ತಾಯ ಕೂಡ TV5 ಇದಾಗಿದೆ. ಇದಾಗಿತ್ತು ಈ ಹೊತ್ತಿನ ಜನಧನಿ. ನೋಡ್ತಾರೆ TV5, ಇದು ವಾಸ್ತವದ ಪ್ರತಿರೂಪ.